ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಭರತ ಭೂಮಿ ನನ್ನ ತಾಯಿ, ನನ್ನ ಪೊರೆವ ತೊಟ್ಟಿಲು, ಪುಣ್ಯದೇವಿಯ ಮೆಟ್ಟಿಲು ಎನ್ನುವ ಮಾತೃಭೂಮಿಯ ವರ್ಣನಾತ್ಮಕ ಸಾಲುಗಳನ್ನು ನೆನಪಿಸುತ್ತಾ ಭಾರತದ ಮಾಜಿ ಪ್ರಧಾನಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಹೇಳಿದ ಹಾಗೆ ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆ ಇವತ್ತು ನಮ್ಮ ಮಾತೃಭೂಮಿಯ ಮೇಲೆ ಮನೆ ಮಾತಾಗಿದೆ. ಏಕೆಂತಂದರೆ ಸಿಯಾಚಿನ್ನಂತಹ ದುರ್ಗಮ ಪ್ರದೇಶಗಳಲ್ಲಿ, ಕಾಶ್ಮೀರದಂಥ ಹಿಮಚ್ಛಾದಿತ ಬೆಟ್ಟ ಗುಡ್ಡಗಳಲ್ಲಿ ರಾಷ್ಟ್ರದ ರಕ್ಷಣೆಯನ್ನು ಮಾಡುತ್ತಿರುವ ನಮ್ಮ ಹೆಮ್ಮೆಯ ಸೈನಿಕರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಇವತ್ತು ರಾಷ್ಟ್ರ ಸೇವೆಯನ್ನು ಮಾಡುತ್ತಿದ್ದಾರೆ. ಆ ಸೈನಿಕರಿರುವುದರಿಂದಲೇ ಇವತ್ತು ನಾವು ಇಡೀ ರಾಷ್ಟ್ರದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ನಾವೆಲ್ಲರೂ ಸುರಕ್ಷಿತರಾಗಿದ್ದೇವೆ. ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯ ಕುಗ್ಗದೆಯ ಹಿಗ್ಗಿ ನಡೆ ಮುಂದೆ, ಬೆಚ್ಚಬೆಡು ನೆಚ್ಚ ನೆಡು ಕೆಚ್ಚೆದೆಯ ಗುಡಿಯಲ್ಲಿ ಅರೆಯ ಇರಿ ಸಿರಿಯ ನರಿ ಹುಟ್ಟಳಿಸು ಹುಡಿಯಲ್ಲಿ, ನಾನಳಿವೆ ನೀನಳಿವೆ ನಮ್ಮೆಲುಬುಗಳ ಮೇಲೆ ಮೂಡುವುದು ನವ ಭಾರತದ ಲೀಲೆ ಎಂಬ ರಾಷ್ಟ್ರಕವಿ ಕುವೆಂಪುರವರ ರಾಷ್ಟ್ರಭಕ್ತಿಯ ಸಾಲುಗಳನ್ನು ನೆನಪಿಸುತ್ತಾ ಇವತ್ತು ನಾವೆಲ್ಲರೂ ಅತ್ಯಂತ ಸುಖದಿಂದ ರಾಷ್ಟ್ರದಲ್ಲಿ ಸುರಕ್ಷಿತವಾಗಿದ್ದೇವೆ ಅಂತಂದರೆ ಇವತ್ತು ರಾಷ್ಟ್ರದ ಅಭೇದ್ಯ ಗಡಿಯನ್ನು ಕಾಯಲು ಕೋಟೆಗಳಾಗಿ ನಿಂತಿರುವ ಇವತ್ತು ನಮ್ಮ ಹೆಮ್ಮೆಯ ಸೈನಿಕರು. ಆದ್ದರಿಂದ ನಮ್ಮೆಲ್ಲ ಹೆಮ್ಮೆಯ ಸೈನಿಕರಿಗೆ ಕೋಟಿ ಕೋಟಿ ನಮನಗಳು. ಅದರಂತೆ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಅನ್ನವನ್ನು ನೀಡುವ ನಮ್ಮ ಹೆಮ್ಮೆಯ ರೈತರು, ರಾಜ್ಯಗಳಳಿಯಲಿ ರಾಜ್ಯಗಳು ಉದಿಸಲಿ, ಹಾರಲಿ ಗದ್ದುಗೆ ಮುಕುಟಗಳು, ಬಿತ್ತುಳಿವದ ನವ ಬಿಡುವುದೇ ಇಲ್ಲ, ಉಳುವ ಯೋಗಿಯ ನೋಡಲಿ ಎಂಬ ರೈತ ಗೀತೆಯ ಸಾಲುಗಳನ್ನು ನೆನಪಿಸುತ್ತಾ ಇವತ್ತು ಬರಗಾಲ, ಮಳೆಗಾಲ, ಚಳಿಗಾಲ ಎಂಥ ಪರಿಸ್ಥಿತಿಗಳಿದ್ದರೂ ಸಹ ಯಾವುದನ್ನು ಲೆಕ್ಕಿಸದೆ, ಯಾವುದೇ ಸ್ವಾರ್ಥವಿಲ್ಲದೆ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಇವತ್ತು ದೇಶಕ್ಕೆ, ಇಡೀ ಜಗತ್ತಿಗೆ ಅನ್ನವನ್ನು ನೀಡುವ ನಮ್ಮ ಹೆಮ್ಮೆಯ ರೈತರು. ಏಕೆಂತಂದರೆ ಇವತ್ತು ರೈತರು ಬಹುತೇಕ ಈ ನಾಡಿನಾದ್ಯಂತ ಅತ್ಯಂತ ತಮ್ಮ ಬೆಳೆಗಳನ್ನು ಬೆಳೆದು ಇಡೀ ಪ್ರಪಂಚಕ್ಕೆ, ಈ ನಾಡಿಗೆ ಅನ್ನವನ್ನು ನೀಯುತ್ತಿದ್ದಾರೆ. ಆದ್ದರಿಂದ ನೇಗಿಲ ಕುಳದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ ಎಂಬ ರಾಷ್ಟ್ರಕವಿ ಕುವೆಂಪುರವರ ವಾಣಿಯಂತೆ ಇವತ್ತು ರೈತನಲ್ಲಿ ಯಾರೆಲ್ಲಾದರೂ ಧರ್ಮ ಇದೆ ಅಂತಂದರೆ ಅದು ರೈತನಲ್ಲಿ ಧರ್ಮ ಇದೆ. ಧರ್ಮದಿಂದ ಕಾರ್ಯವನ್ನು ಯಾವುದೇ ಫಲಾಪೇಕ್ಷೆಗಳಿಲ್ಲದೆ, ಯಾವುದನ್ನೂ ಲೆಕ್ಕಿಸದೆ, ಯಾವುದನ್ನು ಬಯಸದೆ, ಯಾವುದೇ ಸ್ವಾರ್ಥವಿಲ್ಲದೆ ಇಡೀ ದೇಶಕ್ಕೆ ಅನ್ನವನ್ನು ನೀಡುವ ರೈತನಿಗೆ ಇವತ್ತು ನನ್ನ ಕೋಟಿ ಕೋಟಿ ಪ್ರಣಾಮಗಳು. ರಾಷ್ಟ್ರವನ್ನು ಕಾಯುವ ಸೈನಿಕರು, ಎಲ್ಲರಿಗೂ ಅನ್ನವನ್ನು ನೀಡುವ ನಮ್ಮ ಹೆಮ್ಮೆಯ ರೈತರು, ಈ ಭಾರತ ದೇಶದ ಹೃದಯದ ಎರಡು ಕಣ್ಣುಗಳಿದ್ದ ಹಾಗೆ ನನ್ನ ಹೆಮ್ಮೆಯ ಸೈನಿಕರಿಗೆ ಹಾಗೂ ನನ್ನ ಹೆಮ್ಮೆಯ ರೈತರಿಗೆ ಮತ್ತೊಮ್ಮೆ ನನ್ನ ಕೋಟಿ ಕೋಟಿ ಪ್ರಣಾಮಗಳು.